ಬಾಬಿ ತೆಗೆದುಕೊಳ್ಳಿ ಕಾಫಿ. ಸುವರ್ಣ, ಈ ಸುಂದರವನದಲ್ಲಿ ಗರಿಗೆದರಿ ನರ್ತಿಸುವ ನಾಟ್ಯ ಮಯೂರಿಯಂತೆ ಸದಾ ಹರ್ಷ ಚಿತ್ತವಾದ ನೀನು ಏಕೋ ಮಂಕಾಗಿರುವೆಲ್ಲ. ನಾನೆಷ್ಟು ಮರಿಬೇಕು ಅಂತ ಪ್ರಯತ್ನಿಸಿದ್ರು ಕೂಡ ನನ್ನ ತಂದೆಯ ನೆನಪು ನನ್ನ ಮತ್ತೆ ಮರುಕಳಿಸ್ತಾ ಇದೆ. ನನ್ನ ತಂದೆಯ ನಿರ್ದೇಶವಾಗಿ ಕೊಂದ ಪಾಪಿಗಳ ರುಂಡವನೇ ಚಂದಾಡಬೇಕು ಅಂತ ಹಾತೊರಿತಾ ಇದೆ ಸ್ವಾಮಿ. ಹುಚ್ಚಿ, ಅದಕ್ಕೇಕೆ ಅಷ್ಟೊಂದು ಚಿಂತಿಸಿ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳು. ನಿನ್ನ ತಂದೆ ಮತ್ತೆ ಮರಳಿ ಬಾರದ ಸ್ಥಳಕ್ಕೆ ಭಾವಿಸಿದ್ದಾರೆ. ಸುಮ್ಮನೆ ಅನವಶ್ಯಕ ವಿಚಾರಗಳನ್ನು ಮೈಯಲ್ಲಿ ಮೈಗೂಡಿಸಿಕೊಂಡು ನಿನ್ನ ಪ್ರಾಣಕ್ಕೆ ಆಪತ್ತು ತಂದುಕೊಳ್ಳಬೇಡ ಸುವರ್ಣ. ಸ್ವಾಮಿ, ಕೊನೆವರೆಗೂ ನನ್ನನ್ನು ಕೈ ಬಿಡುವುದಿಲ್ಲ ತಾನೆ? ಇಲ್ಲ ಸುವರ್ಣ, ಹಾಗಂತ ನನ್ನ ಹೆತ್ತ ಮಾತೆಯ ಮೇಲೆ ಆಣೆ ಇಟ್ಟು ನಿನಗೆ. ಈ ನಿಮ್ಮ ಮಾತು ಸತ್ಯವಿ? ನಿನ್ನ ಆಣೆಯಾಗಿಯೂ ಸತ್ಯ. ಸ್ವಾಮಿ, ಅಂದು ನಾನು ತಿಳಿಯದೆ ನಿಮಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ ನಿಮ್ಮ ಮನಸ್ಸನ್ನ ನೋಯಿಸಿಬಿಟ್ಟು ದಯವಿಟ್ಟು ನನ್ನೆಲ್ಲ ಕ್ಷಮಿಸಿ. ನೀನು ನನಗೆ ಏನಂದರೂ ಕೋಪವಿಲ್ಲ ಸುವರ್ಣ. ಕಾರ್ಮೋಡದ ಒಡಲ ಗರ್ಭಸಿ ಉತ್ತವಾದ ಮಿಂಚಿನ ಮಾತೆಯಂದದಿ ಬಂದು ನನ್ನ ಬಾಲ ಬಾಲಾಂಗಳ ಬೆಳಕು ಚೆಲ್ಲಿದ ಈ ಮುಗುಳ್ನಗೆಯ ಮನೋಹರಿಯನ್ನು ನಾನು ಎಷ್ಟು ಹೊಗಳಿದರೂ ಕಡಿಮೆ ಸ್ವಾಮಿ. ಬೆಳತನದ ಕರಾಳ ಕತ್ತರಿಯಲ್ಲಿ ಸಿಲುಕಿದ ನಾನು ಭವ್ಯ ಭವನೆಯಲ್ಲಿ ಸಿಲುಕಿದೆ ಆಭರಣೆಯನ್ನ ಕತ್ತರಿಯನ್ನ ಕರುಣಿಸಿ ನನಗೆ ಕರುಣೆಯ ದಾರಿಯನ್ನ ತೋರಿಸಿ ನಿಮ್ಮ ಹೃದಯದಲ್ಲಿ ನನಗೊಂದು ಸ್ಥಾನವನ್ನ ಕೊಟ್ಟು ಈ ಅನಾಥೆಯನ್ನ ಕೈ ಹಿಡಿದು ನನಗೆ ಬಾಳು ಕೊಟ್ಟಿದ ನಿಮ್ಮನ್ನ ಪಡೆದ ನಾನು ಧನ್ಯಳು ಸ್ವಾಮಿ. ಇದನ್ನೇನು ಮಾಡುತ್ತೀರಿ ಸುವರ್ಣ? ಹತ್ತ ನೋಡು ಸುವರ್ಣ, ಪ್ರೇಮಿಗಳಿರುವ ಹೃದಯ ಶುಭ್ರತೆಗೆ ಮನಸ್ಸೋತು ದಿನ ನಿತ್ಯದಂತೆ ಮೂಡಿ ಮರೆಯಾಗುವುದು. ಪಶ್ಚಿಮ ದಿಗಂತನದ ಕೊನೆಯ ಹಂಚಿನಲ್ಲಿ ಭೂದೇವಿಗೆ ತನ್ನ ಸಂಜೆ ಗಂಪಿನ ರಂಗು ರಂಗಾದ ಅಪೂರ್ವ ಪ್ರಭಾವಳಿಯ ಚೆಲ್ಲಿ ಅದೆಷ್ಟು ಸೌಂದರ್ಯ ಬೀರಿ ಹನ್ನೋಡು. ಹೌದು ಸ್ವಾಮಿ, ಪರ್ವನ ದಿಕ್ಕಿನಲ್ಲಿ ಸುಳಿಸುಳಿಯಾಗಿ ಸುಗಂಧವನ್ನ ಹೀರಲು ಆ ದುಂಬಿ ಧಾವಿಸಿ ಬಂದಿದೆ. ವಸಂತ ಮಾಸದ ವರುಣನಾಗಿ ಸುಗಂಧವನ್ನ ನಮಗಾಗಿ ತರಲು ಹತ್ತು ತರ ಬಂದಿದೆಯಲ್ಲವೇ? ಕರೆಕ್ಟ್. ಒಲಿದು ಒಂದಾಗಿ ವಿ ಹರಿಸಲು ಬಂದ ಪ್ರೇಮಿಗಳ ಹೃದಯ ದಣಿಯದರಲೆಂದು ಮಂದ ಮಾರುತನ ಆಜ್ಞೆಯಂತೆ ಛತ್ರ ಚಾಮರಗಳ ಬೀಸುತ್ತಿ ಅವು ಎಂಬಂತೆ ಬಾಯಿ ಬಳುಕುತ ಸುಳಿಗಾಳಿಯೇ ಸೂಸುತ್ತಿವೆ ಗಿಡಮರ ಬಳ್ಳಿಗಳು. ಒಲಿದು ಬಂದ ಪ್ರೇಮಿಗಳಿಗೆ ಸ್ವರ್ಗ ಲೋಕವೇ ಭೂಲೋಕಕ್ಕೆ ಇಳಿದಂತೆ ಭಾಸವಾಗ್ತಾ ಇದೆ ಈ ವನದೇವತೆಯಲ್ಲಿ. ಸ್ವಾಮಿ, ಅಲ್ಲಿನ ಸುಂದರವಾದ ವಾತಾವರಣದಲ್ಲಿ ಆ ಹೂಗಳ ಸುಗಂಧವನ್ನ ಹೀರ್ಲಿಕ್ಕೆ ಗುಂಪಿಗಳು ಹೇಗೆ ಭಾಸವಾಗಿ ಬರ್ತಾ ಇದ್ದೀವಿ ಅಂತ ಈ ಗುಂಪಿಗಳ ಜಯಂಕಾರವನ್ನ ಕಂಡು ಆ ದೇವಲೋಕದ ಕಂಗೇರು ಕೂಡ ಧರೆಗಿಳಿದು ಸಂಗೀತದ ಸುರುಬಳಿಯನ್ನೇ ಸುರಿಸಿದಂತಾಗ್ತಾ ಇದೆ. ಅಲ್ಲಿ ರೆಕ್ಕೆ ಬಿಚ್ಚಿಸುವ ಹೆಚ್ಚೆಯಿಂದ ಚಿಮ್ಮಿ ಚಿಮ್ಮಿ ಹಾರುತ್ತಿವೆ ಜೋಡಿ ಹಕ್ಕಿಯ ಬೆಟ್ಟದ ತುತ್ತ ತುದಿಯಿಂದ ಹುಟ್ಟಿ ಬರುತ್ತಿವೆ ತಿಳಿ ನೀರಿನ ಸೆರಿಗ ಹುಟ್ಟಿ ಬಂದ ತಿಳಿ ನೀರಿನಿಂದ ನಿರ್ಮಿತವಾದ ಚಿಕ್ಕ ಚಿಕ್ಕ ಹೊಂಡಗಳು ಕೃತ್ರಿಮವಾಗಿ ನಿರ್ಮಿತವಾದ ಹೊಂಡಗಳ ಸುತ್ತ ಭೂದೇವಿಯ ಮಡಿಲಲ್ಲಿ ಯಥೇಚ್ಛವಾಗಿ ಬೆಳೆದ ಮೃದು ಹುಲ್ಲಿನ ಸೆರಿಗ ಗರಿಗೆಯ ಮೆಲ್ಲುವ ಆಸೆಯ ಗೂಡಿನಿಂದ ನಗೆ ನಗೆದು ಬರುತ್ತಿವೆ ಮೊಲಗಳ ಹಿಂಡುಗಳು. ಒಂದೇ ಎರಡೆ ಎಷ್ಟು ವರ್ಣಿಸಿದರೂ ಸಾಲದು ಈ ಸೃಷ್ಟಿಯ ಸೊಬಗು. ನಿಜ,
ಹೊಗಳಲು ಮಾತುಗಳೇ ಇಲ್ಲ. ನೋಡಲು ಎರಡು ಕಣ್ಣುಗಳು ಸಾಲದು, ಹೊಗಳಲಿಕ್ಕೆ ಎರಡು ಶಬ್ದಗಳು ಸಾಲದು. ಸ್ವಾಮಿ ಸುವರ್ಣ, ನಿನ್ನನ್ನು ಮದುವೆಯಾಗಿ 3 ವರ್ಷ ಕಳೆದರು ಮತ್ತೆ ಮತ್ತೆ ಮುತ್ತಿಕ್ಕಿ ಎನ್ನಿಸುತ್ತದೆ ಎನ್ನ ಮನ. ನಿನ್ನ ಸುಮಧುರ ಕಂಠದಿಂದ ಸವಿಯ ಸವಿಯಲು ಇಲ್ಲಿಯವರೆಗೂ ಹಾಪರೆದು ಕಾದು ಕುಳಿತಿವೆ ಪಕ್ಷಿ ಸಂಕುಲ. ಕೇಳಿ ಸಂತಸ ಪಡಲಿ ಅಷ್ಟ ದಿಕ್ಕುಗಳು. ಹೋಗ್ಲೇಪ, ತುಂಬಾ ರಸಿಕರು ನೀವು. ಓ ಪ್ರೇಮಿಯೇ, ಓ ಪ್ರೇಮಿಯೇ,
ಸೌಕರ್ಯ. ಪರವಾಗಿಲ್ಲ ಬಾಪ್ರಳಯ್, ಸುವರ್ಣ ಎರಡು ಕಪ್ಪು ಕಾಫಿ ರೆಡಿ ಮಾಡು. ಸೌಕರ್ಯ ಸಕ್ಸಸ್, ತೆಗೆದುಕೋಯ್. ನಾವು ಮಾಡುವ ಈ ಕಳ್ಳ ವ್ಯವಹಾರವನ್ನು ಇನ್ನು ಮುಂದೆ ಬಹು ಜಾಣ್ಮೆಯಿಂದ ಮಾಡುತ್ತೇವೆ. ಯಾಕೆಂದರೆ ನನ್ನ ತಮ್ಮ ರಾಜೇಶ ರಜೆಯ ಮೇಲೆ ಊರಿಗೆ ಬರುವವನಿದ್ದಾನೆ. ಅದಕ್ಕೂ ಮಿಗಿಲಾಗಿ ಪೊಲೀಸರ ಕಣ್ಣು ನಮ್ಮ ಮೇಲೆ ಬಿದ್ದಂತೆ ಕಾಣುತ್ತದೆ. ಸೌಕಾರ್ಯ, ಈ ಪ್ರಳಯ ನಿಮ್ಮ ಜೊತೆ ಇರುವ ತನಕ ನೀವು ಯಾವುದಕ್ಕೂ ಚಿಂತಿಸಬೇಡಿ. ನಮ್ಮ ಕಾರ್ಯಕ್ಕೆ ಯಾರಾದರೂ ಅಡ್ಡ ಬಂದರೆ ಅವರನ್ನು ಸಜೀವ ದಾನ ಮಾಡುವುದಕ್ಕೂ ಹಿಂಜರಿಯುವುದಲ್ಲ ಈ ಪ್ರಳಯ. ಸಾವುಕಾರೆ, ವೇಳೆ ಆಯ್ತು, ನಾನಿನ್ನು ಬರುತ್ತೇನೆ. ಹೋಗಿ ಬಾ ಪ್ರಳಯ. ಸುವರ್ಣ, ರಾಜೇಶ ಹಿಂದೆ ಊರಿಗೆ ಬರುತ್ತೇನೆಂದು ಕಾಗದ ಬರುತ್ತೆ. ಬಂದ ಮೇಲೆ ನನ್ನ ಮನೆಯ ನೀಲಕಂಠನ ಮಗಳ ಜೊತೆ ಮದುವೆ ನಿಶ್ಚಯ ಮಾಡಲಿಕ್ಕೆ. ಅವನು ಬಂದ ಮೇಲೆ ನೀನೇ ವಿಷಯ ಅವನಿಗೆ. ಅಲ್ಲ, ರಾಜೇಶನಿಗೆ ಒಪ್ಪಿಗೆ ಇದ್ದ ಹುಡುಗಿಯನ್ನ ನೀವು ಮದುವೆ ಮಾಡಲಿಕ್ಕೆ ನಿಂತ್ರಿ, ಅವನ ಒಪ್ಪಿಗೆ ಬೇಕಲ್ಲ. ಒಪ್ಪಿದರೆ ಮಾತ್ರ ಅವನಿಗೆ ಈ ಮನೆಯಲ್ಲಿ ಸ್ಥಾನ, ಇಲ್ಲದಿದ್ದರೆ ಆಪತ್ತು ಕಟ್ಟಿಟ್ಟ ಬತ್ತಿ. ಸುಮ್ಮನೆ ನಾನು ಹೇಳಿದಷ್ಟು ಮಾಡು, ನಡೆ ಊಟಕ್ಕೆ ಬಡಿಸಿ. ಬನ್ನಿ ಸ್ವಾಮಿ ಹಾಗಾದ್ರಿ.